ನಾಯಕ. ಪ್ರಭು. ಆಪದ್ಬಾಂಧವ ಮದಕರಿ ನಾಯಕ. ಪ್ರಭು, ನಮ್ಮ ಮೇಲಿನ ನಿನ್ನ ಋಣ ದೊಡ್ಡದು. ನಿನಗೆ ಸಲ್ಲಬೇಕಾದ ಗೌರವದ ಸಂಕೇತವಾಗಿ ನಿನ್ನನ್ನು ಈಗಲೇ ಮಲೆನಾಡಿನ ಮಹಾ ಮಾಂಡಲಿಕನಾಗಿ ನೇಮಿಸಿದ್ದೇವೆ. ಮದಕರಿ ನಾಯಕರಿಗೆ ಜಯವಾಗಲಿ, ಜಯವಾಗಲಿ. ಮಹಾಪ್ರಭು, ತಮ್ಮ ಆನಂದದಾಯಕ ಅಭಿನಂದನೆಗಳಿಂದ ಪರವಶನಾಗಿದ್ದೆ. ತಮಗೆ ಸೇವೆ ಸಲ್ಲಿಸುವ ದೊಡ್ಡ ಭಾಗ್ಯ ನನ್ನದಾಯಿತು. ಸಿಂಹಾಸನ ಮತ್ತು ದೇಶ ಸೇವೆಯ ಅವಕಾಶಕ್ಕಾಗಿ ಕೃತಜ್ಞತೆಗಳು ಮಹಾಪ್ರಭು. ಮದಕರಿ ನಾಯಕನಿಗೆ ಕಡಿಮೆ ಇಲ್ಲದಂತೆ ಹೋರಾಡಿದ ಆತ್ಮೀಯ ಬಂಧು ವೀರನಾಯಕ. ಪ್ರಭು, ನಿನಗೆ ಕೆಂಪು ಕೋಟೆಯ ಅಧಿಪತ್ಯವನ್ನು ಕೊಟ್ಟಿದ್ದೇವೆ. ವೀರ ನಾಯಕರಿಗೆ ಜಯವಾಗಲಿ, ಜಯವಾಗಲಿ. ನನ್ನ ಹರ್ಷ ಮೇರೆ ಮೀರಿ ಕಣ್ಣೀರಾಗಿ ಹರಿಯುವ ಮುನ್ನ ವೀರರೇ, ಮಹಾ ಮಾಂಡಲಿಕರೇ ಮತ್ತು ಆತ್ಮೀಯರೇ, ಈ ಶುಭ ದಿನದಂದು ನಮ್ಮ ವಾರಸುದಾರನನ್ನಾಗಿ ನಮ್ಮ ಸುಪುತ್ರನಾದ ಸೋಮದೇವನನ್ನು ಯುವರಾಜನಾಗಿ ನೇಮಕ ಮಾಡಿದ್ದೇವೆ. ಯುವರಾಜ ಸೋಮದತ್ತರಿಗೆ ಜಯವಾಗಲಿ, ಜಯವಾಗಲಿ. ಓ, ನಾನು ಸಿಂಹಾಸನಕ್ಕೆ ಹೋಗುವ ದಾರಿಯಲ್ಲಿ ಮೊದಲನೇ ಅಡ್ಡಿ ಈ ಯುವರಾಜ. ಪ್ರಿಯ ಮಲೆನಾಡಿನ ಮಹಾ ಮಾಂಡಲಿಕ ಮದಕರಿ ನಾಯಕ. ಪ್ರಭು, ನಿನ್ನ ಬಗೆಗಿನ ನಮ್ಮ ಸಂತಸವನ್ನು ಈ ದಿನ ರಾತ್ರಿ ನಿನ್ನ ಅತಿಥಿಯಾಗಿ ಆಚರಿಸಬೇಕೆಂದು ನಿರ್ಧರಿಸಿದ್ದೇವೆ. ಮಹಾಪ್ರಭು, ತಮ್ಮ ಅಪಾರವಾದ ಗೌರವಕ್ಕಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿ ತಮ್ಮ ಆಗಮನದ ಸುದ್ದಿಯನ್ನು ಮಡದಿಗೆ ತಿಳಿಸುವ ದೂತನು ನಾನೇ ಆಗಿ ಹೊರಡುತ್ತೇನೆ. ಆಗಲಿ ಪ್ರಿಯ ಮದಕರಿ ನಾಯಕ, ಹೊರಟು. ಮಹಾಪ್ರಭು. ಮಹಾಪ್ರಭು, ಮದಕರಿ ನಾಯಕನಂತಹ ಶೂರನ ಜೊತೆ ಹೋರಾಡುವಂತಹ ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯ. ನಿಜ ವೀರ ನಾಯಕ. ಮದಕರಿ ನಾಯಕ ಮಹಾಶೂರ. ಅವನ ಪ್ರೀತಿಯ ಔತಣವನ್ನು ನಾನು ತೃಪ್ತಿಯಿಂದ ಉಣ್ಣಬಯಸಿದ್ದೇನೆ. ನೀನೇ ನೋಡಿದೆಯಲ್ಲ, ನಮ್ಮನ್ನು ಆಹ್ವಾನಿಸಲು ಎಷ್ಟೊಂದು ಕಾತುರನಾಗಿ ಮುಂದಾಗಿ ಹೋದ. ಅವನಿಗೆ ಹೋಲಿಸಬೇಕಾದವರು ನಮ್ಮ ದೇಶದಲ್ಲಿ ಬೇರೊಬ್ಬರಿಲ್ಲ. ನಡಿ, ಅವನನ್ನು ಹಿಂಬಾಲಿಸೋಣ. ಆಗಲಿ ಪ್ರಭು.